ಬರೋದಿಲ್ಲ. ನನ್ನ ತಂಗಿ ಕೈ ಹಿಡಿದ್ರೆ ನನ್ನ ತಂಗಿ ನಿಜವಾಗಿಯೂ ಸುಖವಾಗಿ ಬಾಳ್ತಾಳೆ. ಇನ್ಯಾರಮ್ಮ ನೀನು? ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಸಹೋದರನು ಸಹ ತನ್ನ ಸಹೋದರಿ ಸಂತೋಷವಾಗಿರ್ಬೇಕು, ಸುಖವಾಗಿ ಬಾಳ್ಬೇಕು ಅಂತ ಇಷ್ಟಪಡ್ತಾನೆ. ಹಾಗೆ ನಾನು ಸಹ ನನ್ನ ತಂಗಿ ಸಂತೋಷವಾಗಿರ್ಬೇಕು, ಸುಖವಾಗಿ ಬಾಳ್ಬೇಕು ಅಂತ ಹೇಳಿ ಇಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿರೋ ಡಾಕ್ಟರ್ ಭರತ್ನವರಿಗೆ ನಿಶ್ಚಯ ಮಾಡಿದ್ದೀನಮ್ಮ. ನಿಶ್ಚಯ ಮಾಡಿದ್ದೀನಿ. ಅಣ್ಣ, ಎಂತ ಮಾತಾಡ್ತಿದ್ಯಾ ಅಣ್ಣ? ಎಂತ ಕೆಲಸ ಮಾಡಿದ್ಯಾ? ನನ್ನ ಭವಿಷ್ಯನೇ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ ಅಣ್ಣ? ಹೇಳಣ್ಣ, ಹೇಳು. ಏನ್ ಮಾತಾಡ್ತಿರ್ವಿ ಅಮ್ಮ, ಏನ್ ಮಾತಾಡ್ತಿರ್ವಿ? ತಂದೆ ತಾಯಿ ಕಳೆದುಕೊಂಡು ನನ್ನ ಬಾಂಧವ್ಯದಲ್ಲಿ ಬೆಳೆದು ನೀನು ಸುಖವಾಗಿ ಬಾಳಿ ಅಂತ ನಾನು ಇಷ್ಟಪಟ್ಟದ್ದು ತಪ್ಪೇನು? ಇಲ್ಲ ಅಣ್ಣ, ಇಲ್ಲ. ಯಾವುದೇ ಅಣ್ಣ ತಂಗಿ ಬಾಳನ್ನ ಹಾಳು ಮಾಡ್ಬೇಕು, ಚೆನ್ನಾಗಿರ್ಬೇಕು ಆಸೆ ಪಡೋದಿಲ್ಲ. ಆದ್ರೆ ನನಗಿಷ್ಟ ಇಲ್ಲದ ಮದ್ದನ್ನ ಮಾಡೋದಕ್ಕೆ ನನಗೆ ಇಷ್ಟನೇ ಇಲ್ಲ ಅಣ್ಣ. ನನಗೆ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ ಅಣ್ಣ, ಇಷ್ಟ ಇಲ್ಲ. ಏನ್ ಮಾತಾಡ್ತಾ ಇದ್ರಿ? ಹೌದಣ್ಣ, ನನಗೆ ಮನಸ್ಸಾರ ಇಷ್ಟಪಟ್ಟಿರೋ ಹುಡುಗನ ಬಿಟ್ಟು ನೀನ್ ತೋರಿಸಿರೋ ಹುಡುಗನ ನಾನು ಏನು ಕಣ ಮದ್ವೆ ಆಗ್ಬೇಕು? ನನಗೆ ಆ ಮದುವೆ ಬೇಕಾಗಿಲ್ಲ ಅಣ್ಣ, ಬೇಕಾಗಿಲ್ಲ. ಹೌದಣ್ಣ, ನಾನು ಕಾಲೇಜಿನಲ್ಲಿ ಓದ್ಬೇಕಾದ್ರೆ ನನ್ನ ಜೊತೆ ಓದ್ತಾ ಇರೋ ಕುಮಾರ ನಾನು ತುಂಬಾ ಇಷ್ಟಪಡ್ತಾ ಇದ್ದೀನಿ. ಅವನನ್ನೇ ಮದುವೆ ಮಾಡ್ಕೋಬೇಕು ಅಂತಾನು ಕೂಡ ಅನ್ಕೊಂಡಿದ್ದೀನಿ ಅಣ್ಣ. ಜಾತಿಯಿಂದ ಕುಲ ಹೀನನಾಗಿ ದಟ್ಟ ದರಿದ್ರನಾದ ಆ ಕುಮಾರನನ್ನ ನಾಟ್ಯ ಬರಲಿಲ್ಲ ನಿನಗೆ? ಯಾಕೆ ನಾಚಿಕೆ ಆಗ್ಬೇಕು? ಮನಸ್ಸಾರೆ ಇಷ್ಟಪಟ್ಟಿದ್ದ ನನ್ನ ಕುಮಾರನ ಮದುವೆ ಆಗೋದಕ್ಕೆ ಈ ಜಾತಿ ಈ ಕುಲ ಅನ್ನೋದು ಯಾಕೆ ಅಡ್ಡ ಬರುತ್ತೆ? ಈ ಬೀಸೋ ತಂಗಾಡಿ ಮೇಲು ಕೀಳು ಕಾಡ್ತಾರ. ನೀರು ಕುಲ ನೋಡರಿಯುತ್ತ ಜಗತ್ತಿಗೆ ಬೆಳಕೊಡೋ ಈ ಸೂರ್ಯ ಚಂದ್ರ ಗೋತ್ರ ನೋಡಿ ಬೆಳಕೊಡುತ್ತ. ನೀರು ನಾವು ವಾಸ ಮಾಡೋ ಭೂಮಿ, ಸೇವಿಸು ಗಾಳಿ, ಈ ಭೂಮಿ ತಾಯಿ ಮಡಿಲಲ್ಲಿ ಎಲ್ಲರೂ ಕೂಡ ಮಕ್ಕಳು ಇದ್ದ ಹಾಗೆ. ಯಾರು ಇಲ್ಲ ಅಣ್ಣ, ನಾವೆಲ್ಲರೂ ಒಂದೇ ಅಂತ ತಿಳ್ಕೋಬೇಕು. ನಿನ್ನ ಈ ಉಪನ್ಯಾಸದ ಪಾಠವನ್ನ ನಿನ್ನಿಂದ ನಾನು ಕಲಿಬೇಕಾಗಿಲ್ಲ. ಕಾಲೇಜಿನ 4 ಪುಸ್ತಕಗಳನ್ನು ಓದಿದ ತಕ್ಷಣ ದೊಡ್ಡ ಪಂಡಿತರಂತೆ ಮಾತನಾಡಬೇಡ. ನೀನು ನನ್ನ ಮಾತಿನಂತೆ ಆ ದರಿದ್ರ ಕುಮಾರನನ್ನ ಮರೆತು ನಾನು ವಚನ ಕೊಟ್ಟು ಡಾಕ್ಟರ್ ಭರತ್ಗೆ ನೀನು ಮದುವೆ ಆಗಲೇಬೇಕು. ಇದು ನನ್ನ ಆಜ್ಞೆ ನಿನಗೆ. ಅಣ್ಣ, ನಿನ್ನ ಆಜ್ಞೆ ಅಂತಾಗೆ ಪರಿಶೀಲಿಸೋಕೆ ನಾನಲ್ಲ ಅಣ್ಣ. ಯಾಕೆ ಅಂದ್ರೆ ನನಗೂ ಕೂಡ ವಯಸ್ಸಾಗಿದೆ, ವಯಸ್ಸಿಗೆ ಬಂದಿದ್ದೀನಿ. ನನಗಿಷ್ಟವಾದನ್ನ ಹಾರಿಸ್ಕೊಳ್ಳೋ ಅಷ್ಟು ತಾಕತ್ತು ನನಗಿದೆ. ನೀನೊಬ್ಬ ನ್ಯಾಯಾಧೀಶನಾಗಿ ಈ ನ್ಯಾಯ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ಯಾವುದೇ ಭೂಮಿ ತಾಯಿ ಮಡಿಲಲ್ಲಾಗ್ಲಿ ಯಾವ ಜಗತ್ತಲ್ಲಿ ಆಗ್ಲಿ ತನಗಿಷ್ಟಪಟ್ಟಿದ್ದ ಪಡ್ಕೊಳ್ಳೋ ಅಷ್ಟು ತಪ್ಪು ನನಗಿದೆ. ಅದನ್ನ ನೀನೊಬ್ಬ ಪಬ್ಲಿಕ್ ಪ್ರಾತಿಪುಟರಾಗಿ ಕೇಳ ಅಂತ ಇದೇ ಇಲ್ಲ ಅಣ್ಣ. ಸರಿಯಾಗಿ ಉತ್ತರ ಕೊಡ್ತೀನಮ್ಮ, ಸರಿಯಾಗಿ ಉತ್ತರ ಕೊಡ್ತೀನಿ. ಸರಿಯಾಗಿ ಉತ್ತರ ಕೊಟ್ಟಿಯಮ್ಮ ಕೃತಿಕಾ, ಸರಿಯಾಗಿ ಉತ್ತರ ಕೊಟ್ಟೆ. ತಂದೆ ತಾಯಿ ತೀರ್ಕೊಂಡಾಗ ಮಗುವಾಗಿ
ಸಹಿತ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ದೇನೆ. ಆವಾಗ ನೀನು ಮೈನರಿದ್ದೀಯಮ್ಮ, ನೀನು ಮೈನರಿದ್ದಿ. ಆವಾಗ ನಿನಗೆ ನಾನು ಮದುವೆಯಾದರೆ ಹೆಂಡತಿಯ ವ್ಯಾಮೋಹದಲ್ಲಿ ಎಲ್ಲಿ ನನ್ನ ತಂಗಿಯ ಮೇಲೆ ಇರುವ ಪ್ರೀತಿ ಕಡಿಮೆಯಾಗುತ್ತೋ ಎಂಬ ವಾಸನೆ ನಾನು ಸಹ ಮದುವೆಯಾಗದೆ ತಂದೆ ತಾಯಿ ಬಂಧು ಬಳಗ ಆಗಿ ನಿನ್ನನ್ನು ಸಾಗಿಸಲಿದೆ ನೋಡು. ಆವಾಗ ನೀನು ಮೈನರಿದ್ದೀಯಮ್ಮ, ನೀನು ಮೈನರಿದ್ದಿ. ಆವಾಗ ನಿನಗೆ ಬುದ್ಧಿ ಹೇಳುವ ಅಧಿಕಾರ ನನಗಿತ್ತಮ್ಮ, ನನಗಿತ್ತು. ಆದರೆ ಈಗ ನೀನು ಮೇಜರಾಗಿದ್ದಿ. ಈಗ ನಿನಗೆ ಬುದ್ಧಿ ಹೇಳುವ ಅಧಿಕಾರ ನನಗಿಲ್ಲಮ್ಮ, ನನಗಿಲ್ಲ. ನಿನಗೆ ಬುದ್ಧಿ ಹೇಳುವ ಅಧಿಕಾರವನ್ನು ನಾನು ಕಳ್ಕೊಂಡಿದ್ದೀನಮ್ಮ, ನಾನು ಕಳ್ಕೊಂಡಿದ್ದೀನಿ. ಒಳ ಹುಟ್ಟಿದ ಹಣ್ಣನನ್ನ ವಚನ ಭ್ರಷ್ಟನನ್ನಾಗಿ ಮಾಡಿ ಅವನ ಘನತೆ ಗೌರವದ ಅಭಿಮಾನವಿರದೆ ರಾಜಶೇಖರ್ ಅವರು ನಿಜವಾಗಲೂ ಕಣ್ಣೀರನ್ನ ಹತ್ತು ನಿಜವಾದಂತಹ ಒಂದು ಕಣ್ಣೀರಿನಲ್ಲಿ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಜೋರಾಗಿ ಒಂದು ಚಪ್ಪಾಳಿಯನ್ನು ಕೊಡಬೇಕು ದಯಮಾಡಿ. ಎಲ್ಲ ಕಲಾವಿದರು ಸತ್ಯವಾದ ಕಣ್ಣೀರನ್ನು ಹಾಕಿ ಸತ್ಯವಾದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಲಕ್ಷಕ್ಕೆ ಒಬ್ಬ ಕಲಾವಿದ ಇಂಥ ಕಲಾವಿದ. ಇಷ್ಟು ಮಾತ್ರ ನೆನಪಿಟ್ಟುಕೋ ಕೃತಿಕೋ, ಇಷ್ಟು ಮಾತ್ರ ನೆನಪಿಟ್ಟುಕೋ. ನಾನು ಡಾಕ್ಟರ್ ಭರತ್ಗೆ ನನ್ನ ತಂಗಿ ಕೃತಿಗಳನ್ನ ದಾರಿ ಎರೆದು ಕೊಡುತ್ತೇನೆ ಎಂದು ವಚನ ಕೊಟ್ಟು ವಚನ ಭ್ರಷ್ಟನಾಗಿದ್ದೀನಮ್ಮ, ವಚನ ಭ್ರಷ್ಟನಾಗಿದ್ದೀನಿ. ಈ ಸಮಾಜದಲ್ಲಿ ನನ್ನ ಘನತೆ ಗೌರವ ನನ್ನ ಡಿಗ್ನಿಟಿಯನ್ನು ಕಾಪಾಡಿಕೊಂಡ ಬಂದ ನಾನು ವಚನ ಭ್ರಷ್ಟನಾಗಿ ಮಾಡುವುದಕ್ಕಿಂತ ಸತ್ತರೆ ಎಷ್ಟು ವಾಸಿಯಮ್ಮ. ಎಂತ ಕೆಲಸ ಮಾಡ್ತಾ ಇದ್ದೇನ ನೀನು? ಪಾಪಿ ತಂಗಿಗೋಸ್ಕರ ಬರ್ತೀಯಾ? ಬೇಡ ಅಣ್ಣ, ಬೇಡ ಅಣ್ಣ. ನಿನ್ನಂತ ಅಣ್ಣ ಯಾವ ತಂಗಿಗೂ ಸಿಗೋದಿಲ್ಲ ಅಣ್ಣ. ಕೊಲೆ ಮಾಡಿ ಇಂಥ ಬೇಟೆಗಾರರ ಜೊತೆ ಮಾತಾಡೋದಕ್ಕೆ ನನಗೆ ನೋಡು, ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ನಿನಗೋಸ್ಕರ ನನ್ನ ಪ್ರೀತಿಸಿರೋ ಹುಡುಗನ ಮರ್ತು ನೀನೇನಿದು ಡಾಕ್ಟರ್ ಬರ್ತಿದ್ದೀನಿ ಒಪ್ಕೊಂಡಿದ್ದೀನಿ. ಥ್ಯಾಂಕ್ ಯು ಕೃತಿಕ, ಥ್ಯಾಂಕ್ ಯು. ನನ್ನ ಮಾನ ಮರ್ಯಾದೆ ಎಲ್ಲದೂ ಉಳಿಸ್ಬಿಟ್ಟೆ. ನನ್ನ ಮಾನ ಮರ್ಯಾದೆ ಉಳಿಸ್ಬಿಟ್ಟೆ. ನಿನ್ನ ಮದುವೆ ನಿಮ್ಮನ್ನ ಡಾಕ್ಟರ್ ಬರೆದವ್ರ ಜೊತೆ ಅದ್ದೂರಿಯಾಗಿ ಯಾವುದು ಮೊತ್ತ ಜೋರ ಮಾಡ್ತೀನಮ್ಮ, ತುಂಬಾ ಜೋರ ಮಾಡ್ತೀನಿ. ನನ್ನ ಬಂಧು ಮಗನೆಲ್ಲ ಕರೆದು ನಾನು ನಿಮ್ಮ ಮಗನ ಜೋರಾಗಿ ಡಾಂಗ್ರ ಮತ ಮಾಡ್ತೀನಮ್ಮ, ಡಾಂಗ್ರ ಮತ ಮಾಡ್ತೀನಿ. ನೀನು ನನ್ನ ಬಂಧ, ನನ್ನ ತಂಗಿಗಳಮ್ಮ, ನನ್ನ ಬಂಧ, ನನ್ನ ತಂಗಿ.
ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ ಬಾಳು ಹಾಯಾಗಲಿ. ಒಬ್ಬ ಚೆಲುವ ಮಾಲೆ ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ ನಾದ ಸ್ವರದ ಜೋಡಿ ಜೊತೆಗೆ ತೌರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಕಾಸುವೆನು. ಸಾರೋಟಿನಲ್ಲಿ ಮೆರವಣಿಗೆ ಮಾಡಿ ಕರೆಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು. ನನ್ನ ಬಂಗಾರದಂಥ ತಂಗಿ ಬಾಳೆಲ್ಲವೂ ನನಗೆ ಹಾಡಾಗಲಿ. ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ ಬಾಳು ಹಾಯಾಗಲಿ. ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು, ದೈವ ತಂದಂತವರ ನೀನು ಈ ಅಣ್ಣ